ಅಳಿದು ಉಳಿದರು ಪ್ರಕೃತಿಯಲ್ಲಿ ಪ್ರತಿ ಹೊಸ ಉಸಿರಿಗೂ ಕಾರಣ ಹೆಣ್ಣು. ಹೆಣ್ಣೆ ಭೂಮಿ, ಹೆಣ್ಣೆ ಪ್ರಕೃತಿ. ಪ್ರತಿ ಆರಂಭಕ್ಕೂ ಕಾರಣ ಹೆಣ್ಣು. ಹೊಸ ಹುಟ್ಟಿಗೆ ಕಾರಣ ಹೆಣ್ಣು. ಹೆಣ್ಣು ಆದಿ. ನನ್ ಹಿಂದೆ ನೆರಳಾಗಿ ನನ್ನೆಲ್ಲ ಗೆಲುವಾಗಿ ಕಣ್ಣಾಚೆ ಉಳಿದಂಥ ಮೌನ, ನಿದ್ದೇಲಿ ಮಡಿಲಾಗಿ ಮಳೆಯಲ್ಲಿ ಸೆರಗಾಗಿ ಜೋಪಾನಗೈದಂಥ ಪ್ರಾಣ. ಅಮ್ಮ ಧರಿಗಿಳಿದಿರೋ ಮೂರ್ತಿ, ಅಮ್ಮ ಸ್ವರ ಬಡಿತದ ಸಾರಥಿ. ಅಮ್ಮ ಧರಿಗಿಳಿದಿರು ಮೂರ್ತಿ, ಅಮ್ಮ ಸ್ವರ ಬಡಿತದ ಸಾರಥಿ. ನನ್ನಲ್ಲಿ ನೀನಾಗಿ ನಿನ್ನಂತೆ ನಾನಾಗಿ ಆದಾಗ ನಾ ಖಂಡಿತ. ಬಿರುಗಾಳಿಯೊಂದಿಗೆ ಕಿರುದೀಪ ಹೇಳಿದೆ, ನೀನಾಗು ನನ್ನಯ ಸಂಜೀವಿನಿ. ಇರುವಷ್ಟು ಜೀವನ ಒಲವಿಂದ ತುಂಬುತ್ತಾ ಮಾಯಾವಿಯೇ ಮಾತಾಡು ನೀ. ಬೊಗಸೆಯ ನಡುವೆಯೇ ಅರಳಿ ನಗುವಾಗ ಮುಖಪುಟ, ಒಳಗಿನ ಹೃದಯದ ವಿವರ ನನಗೀಗ ಪರಿಚಿತ. ಜೊತೆ ಎತ್ತು ಕೂಡ ಅನಿವಾಸಿ ನೀನು, ಎಲ್ಲೆಲ್ಲೂ ಮೂಡಿಸಿ ಮುತ್ತಾದ ಮಾರ್ಗನಿ ರೂವಾರಿಯ.
ಸಾಲು ಮರದ ತಿಮ್ಮಕ್ಕ. ಮಾತಾಡು ನೀ. ಹೆಣ್ಣು ಶಕ್ತಿ. ಆ ಶಕ್ತಿಗೆ ದುರ್ಬಲದ ಹಣೆಪಟ್ಟಿ ಬೇಕಿಲ್ಲ, ರಕ್ಷಣೆ ಹೆಸರಿನ ಅನುಕಂಪದ ಕೈ ಬೇಕಿಲ್ಲ, ಗೌರವ ಕೊಡುವ ಪೊಳ್ಳು ಮಾತು ಬೇಕಿಲ್ಲ. ಎಲ್ಲ ನವಶಕ್ತಿಯನ್ನು ತನ್ನೊಳಗೆ ಅಡಗಿಸಿಕೊಂಡಿರುವ ಕರುಣೆ ಸಹನೆಯ ಮಹಾಶಕ್ತಿ ಹೆಣ್ಣು. ಅಲ್ವಾ ಆಡಿಯನ್ಸ್? ಹೌದು, ನಮ್ಮ ಮಹಿಳೆಯರ ಮಹತ್ವವನ್ನು ತಿಳಿಸಿದ ನಮ್ಮ 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಹೌದು, ಸಾಲುಮರದ ತಿಮ್ಮಕ್ಕ, ಮದರ್ ತೆರೇಸಾ, ಇನ್ನು ಅನೇಕರು ಎಷ್ಟು ಮಹಿಳೆಯರು ಎಲ್ಲಾ ಕ್ಷೇತ್ರದಲ್ಲೂ ಇದ್ದಾರೆ ಅಂತ ತೋರಿಸ್ಕೊಟ್ಟಿದ್ದಾರೆ.